ನಮ್ಮ ಟಿವಿ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿಮಿಡಿತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ಟೂ ಸ್ಟಾರ್ ರೈಸ್ ಭದ್ರಾವತಿ, ಪ್ಯೂರ್ ಅಂಡ್ ಫ್ರೆಶ್ ಕೆಸಿ ಕೌಗಿ ಸಿನ್ಸ್ 1965, ನಾನಾ ಮಸಾಲ, ಪೋಸ್ಟ್ಮ್ಯಾನ್ ತೂರ್ದಾಲ್, ಸತ್ಯನಾಥ್ ಸ್ಟೋರ್ಸ್ ಬ್ರಹ್ಮಾವರ, ಮೆಕಾಯ್ ಹೋಮ್ ಅಪ್ಲಯನ್ಸಸ್, ಐಶ್ವರ್ಯ ಕೆಟಿ ಸ್ಪೆಷಲ್ಟಿ. ನಮ್ಮ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ ಸನ್ ಪ್ರೀಮಿಯಂ ರಿಫೈನ್ ಸನ್ಫ್ಲವರ್ ಆಯಿಲ್ ಫ್ಯಾಮಿಲಿ ಸ್ಟಾರ್. ಹಾಯ್, ನಮಸ್ಕಾರ ವೀಕ್ಷಕರೇ, ಇದು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಅರ್ಪಿಸುವ ನಮ್ಮ ಸ್ವರುಚಿ ಅಡುಗೆ. ನಮ್ಮದು ಹೊಸ ರುಚಿ ನಿಮ್ಮದು ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ, ಟೂ ಸ್ಟಾರ್ ರೈಸ್ ಭದ್ರಾವತಿ, ಕೆಸಿ ಶುದ್ಧ ಹಸುವಿನ ತುಪ್ಪ, ನಾನಾ ಮಸಾಲ, ಪೋಸ್ಟ್ಮ್ಯಾನ್ ತೂದಾಲ್, ಸತ್ಯನಾಥ್ ಸೋಸ್, ಮೆಕಾಯ್ ಹೋಮ್ ಅಪ್ಲಯನ್ಸಸ್, ಹಾಗೆ ಐಶ್ವರ್ಯ ಕೆಟಿ ಸ್ಪೆಷಲ್ಟಿ. ಓಕೆ, ನಮ್ಮ ಸ್ವರುಚಿ ಅಡುಗೆ ಮನೆಯಲ್ಲಿ ನೀವು ವಿಶೇಷವಾದ ಖಾದ್ಯ, ವಿಶೇಷವಾದ ಅಡುಗೆಯನ್ನು ಡೈಲಿ ನೋಡ್ತಾ ಇರ್ತೀರಾ. ಹಾಗೆ ಇವತ್ತು ನಮ್ಮ ಜೊತೆ ಶಕೀಲ್ ಆಗಿರಿದ್ದಾರೆ. ಅವರು ಏನು ಸ್ಪೆಷಲ್ ಅಡುಗೆ ಮಾಡ್ತಾರೆ, ಏನು ಸ್ಪೆಷಲ್ ಡಿಶ್ ಮಾಡ್ತಾರೆ ಅಂತ ಅವ್ರ ಜೊತೆ ಕೇಳೋಲ್ಲ. ಹಾಗಾದರೆ ಕಾರ್ಯಕ್ರಮಕ್ಕೆ ಅವ್ರನ್ನ ಬರ್ಬಾಡ್ಕೊಳ್ಳುವ. ಹಾಯ್ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ. ಓಕೆ, ಏನು ಸ್ಪೆಷಲ್ ಅಡುಗೆ ಮಾಡ್ತೀರಿ ಇವತ್ತು? ಮುಗಲೈ ಚಿಕನ್ ಹಂಡಿ. ಓಕೆ, ಏನು ಚಿಕನ್ ಕಬಾಬ್? ಚಿಕನ್ ಕಬಾಬ್. ಓಕೆ, ಒಂದು ಮುಗಲೈ ಚಿಕನ್ ಕಬಾಬ್ ಹಂಡಿ, ಹಂಡಿ ಇನ್ನೊಂದು ಕಬಾಬ್. ಕಬಾಬ್. ಓಕೆ, ಹಂಡಿ ಮತ್ತು ಕಬಾಬ್ ಮಾಡ್ಲಿಕ್ಕೆ ಎರಡು ಮಾಡ್ಲಿಕ್ಕೆ ಅಡುಗೆ ರೂಮ್ಗೆ ಹೋಗುವ? ಓಕೆ ಬನ್ನಿ. ಕಸ್ಟಮ್ ಅಡುಗೆ ಮನೆ ಒಂದು ಫಸ್ಟ್ಗೆ ಯಾವುದು? ಮುಗಲೈ ಚಿಕನ್ ಹಂಡಿ. ಚಿಕನ್ ಹಂಡಿ, ಹಂಡಿ ಮಾಡ್ತೀವಿ. ಹಂಡಿ. ಓಕೆ, ಸ್ಟಾರ್ಟ್ ಮಾಡುವ. ಎಂತ ಮಾಡುವ ಫಸ್ಟ್? ಈಗ ಫಸ್ಟ್ ಬಾಣಲೆ ಇಡಬೇಕು. ಫಸ್ಟಿಗೆ ಬಾಣಲೆ ಬೇಕಲ್ಲ. ಓಕೆ, ಒಲೆ ಕುದಿಸ್ಬೇಕಲ್ಲ. ಆಯಿಲ್ ಹಾಕ್ಬೇಕಾ? ಆಯಿಲ್ ಹಾಕಿ. ಓಕೆ, ಆಯಿಲ್ ಅಂತ ಬಂದಾಗ ಹೆಲ್ದಿ ಆಯಿಲ್, ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕ್ತಿದ್ವಿ. ಜಾಸ್ತಿ ಬೇಕಾ? ಸ್ವಲ್ಪ ನೀರುಳ್ಳಿಗೆ ಎಷ್ಟು ನೀರುಳ್ಳಿ? ಓಕೆ, ಒಗ್ಗರಂಟು. ಹಾಂ, ಸಾಕು. ಸರಿ, ಓಕೆ. ಮುಗ್ಗಲನ್ ಹಂಡಿ. ಹಂಡಿ. ಓಕೆ, ಚಿಕನ್ ಹಂಡಿ ಅಲ್ಲ. ನೀರುಳ್ಳಿ, ಎರಡು ನೀರುಳ್ಳಿ. ಎರಡು ನೀರುಳ್ಳಿ ಹಾಕ್ತೀರಾ? ಮೀಡಿಯಮ್. ಓಕೆ, ಸಣ್ಣದಾಗಿ ಹಚ್ಕೊಂಡಿದ್ದೀರಲ್ಲ. ಓಕೆ, ಈರುಳ್ಳಿ ಜಾಸ್ತಿನೇ ಹಾಕ್ತಿದ್ದೀರಲ್ಲ. ಹ್ಞೂ, ಜಿಂಜರ್ ಗಾರ್ಲಿ ಪೇಸ್ಟ್ ಜಸ್ಟ್ ಹಾಕಿದ್ದೀರಾ? ಓಕೆ, ಈಗ ಇದರಲ್ಲಿ ಚಿಕನಲ್ಲಿ ಅರ್ಧ ಕೆ ಜಿ ಚಿಕನ್ ಉಂಟು. ಅರ್ಧ ಚಮಚ ಪೆಪ್ಪರ್ ಪೌಡರ್, ಅರ್ಧ ಚಮಚ ಹಳದಿ ಪೌಡರ್, ಒಂದು ಚಮಚ ಸಾಲ್ಟ್, ಇದರಲ್ಲಿ ಮ್ಯಾರಿನೇಟ್ ಮಾಡಿಟ್ಟದ. ಓಕೆ, ಹಳದಿ ಪೆಪ್ಪರ್ ಅರ್ಧ ಗಂಟೆ. ಹಾಂ, ಹಳದಿ ಪೌಡರ್ ಪೆಪ್ಪರ್ ಸಾಲ್ಟ್ ಸಾಲ್ಟ್. ಓಕೆ, ಅದನ್ನು ಅರ್ಧ ಗಂಟೆ ನಾವು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಡ್ತದೆ. ಓಕೆ, ಸ್ವಲ್ಪ ಇದಕ್ಕೆಲ್ಲ ಬೇವು ಸೊಪ್ಪೆಲ್ಲ ಹಾಕ್ಲಿಕ್ಕಿಲ್ಲ. ಓಕೆ, ಹಾಂ, ಅಂದರೆ ಖಾಲಿ ಒಗ್ಗರಣೆ ಆ ಥರ ಏನು ಮಾಡಲಿಕ್ಕಿಲ್ಲ? ಮಾಡಲಿಕ್ಕಿಲ್ಲ. ಜಸ್ಟ್ ಈರುಳ್ಳಿ ಎಲ್ಲ ಬೇರೆ ಸಾಸಿವೆ ಹಾಕ್ಲಿಕ್ಕಿಲ್ಲ. ಓಕೆ, ಓಕೆ, ಆಲ್ಮೋಸ್ಟ್ ರೆಡಿ ಅಲ್ಲ? ಆಲ್ಮೋಸ್ಟ್ ರೆಡಿ. ಹ್ಞೂ, ಈಗ ಸ್ವಲ್ಪ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಓಕೆ, ಶುಂಠಿ ಬೆಳ್ಳುಳ್ಳಿ ಎರಡು ಎರಡು ಚಮಚ ಹಾಕಿದ್ರು. ಎರಡು ಚಮಚ ಹಾಕ್ತಿದ್ರಾ? ಓಕೆ, ಜಾಸ್ತಿ ಆಗಲ್ಲ, ಚೆನ್ನಾಗಿರುತ್ತಾ? ಓಕೆ, ಎರಡು ಸ್ಪೂನ್ ಹಾಕಿದ್ರಲ್ಲ. ಎರಡು ಚಮಚ ಅಂದ್ರೆ ಸಣ್ಣ ಚಮಚದಲ್ಲಿ, ಇದು ದೊಡ್ಡದು ಉಂಟಲ್ಲ. ಹೌದು, ಇವಾಗ ಚಮಚಗಳೆಲ್ಲ ಉಂಟಲ್ಲ, ಸೈಜ್ ಅದಕ್ಕೆ ಗೊತ್ತಾಗಲ್ಲ. ಹೌದು, ನಾವು ಸ್ಪೂನ್ನ ಪ್ರಕಾರ ಹಾಕಿದರೆ. ಹೌದು, ಕೆಲವ್ರ ಮನೆಯಲ್ಲಿ ಚಿಕ್ಕದಿರುತ್ತೆ, ಕೆಲವು ಮನೆಯಲ್ಲಿ ದೊಡ್ಡದಿರುತ್ತಲ್ಲ. ಈಗ ಚಿಕನ್ ಹಾಕ್ತೇನೆ. ಓಕೆ, ಮ್ಯಾರಿನೇಟ್ ಮಾಡಿದಂಥ ಚಿಕನ್. ಸ್ವಲ್ಪ ಬೇಯಲಿ. ಇರುತ್ತಲ್ಲ, ಅದು ಬಾಯಿ ಮುಚ್ಚಬೇಕು. ಬಾಯಿ ಮುಚ್ಚಬೇಕು ನೋಡಿ, ಮನೆಯಲ್ಲೆಲ್ಲ ಹೇಳೋದಾಗಿಲ್ಲ, ಬಾಯಿ ಮುಚ್ಚಬೇಕು, ಮುಚ್ಚಿಡಬೇಕು, ಮುಚ್ಚಿಡಬೇಕಲ್ಲ. ಓಕೆ, ಇದಿಷ್ಟು ರೆಡಿ ಆಗುವಾಗ ನಾವು ಬೇರೆ ಮಿಕ್ಸ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ನೀರುಳ್ಳಿ. ಓಕೆ, ಮಿಕ್ಸ್ ಬೇಕಲ್ಲ. ಓಕೆ, ಇದು ಎರಡು ನೀರುಳ್ಳಿ. ಓಕೆ, ನೀರುಳ್ಳಿ ಟೊಮೆಟೊ ಎರಡು ಟೊಮೆಟೊ. ಓಕೆ, ನೀವು ನೀರುಳ್ಳಿಗೂ ಟೊಮೆಟೊಗೂ ಮಾಡಿದರೆ ಮತ್ತೆ ಆಮೇಲೆ ಈರುಳ್ಳಿ ಮಿಕ್ಸ್ ಆಗ್ಬೋದಲ್ಲ. ಓಕೆ, ಏಳು ಗೋಡಂಬಿ ನೆನೆಸಿಟ್ಟದ್ದು. ಅಂದರೆ ಈಕೆ ತೆಂಗಿನಕಾಯಿ ಎಲ್ಲ ಹಾಕಲ್ಲ ನೀವು? ತೆಂಗಿನಕಾಯಿ ಹಾಕ್ತಿಲ್ಲ. ಆಪ್ಷನ್ ಆಪ್ಷನಲ್. ಓಕೆ, ತೆಂಗಿನಕಾಯಿ ಹಾಕಿದ್ರೆ ಗೋಡಂಬಿ ಸ್ವಲ್ಪ ನೋಡಿ, ಇಷ್ಟೇ, ಒಂದು ಚಮಚ. ತೆಂಗಿನಕಾಯಿ ಕೂಡ ಹಾಕ್ತಿದ್ರಾ? ಚೂರು ಚೂರು. ಓಕೆ, ಅದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬರ್ತದೆ. ಡಿಫ್ರೆಂಟ್ ಬರುತ್ತಲ್ಲ, ಅದಕ್ಕೊಂಚು ಅಷ್ಟೇ. ತೆಂಗಿನಕಾಯಿ ಆಪ್ಷನಲ್, ನೀರು ಹಾಕಿ ಗ್ರೈಂಡ್ ಮಾಡಿ. ಅದಕ್ಕೇನು ಬೇರೆ ಏನು ಹಾಕ್ಲಿಕ್ಕಿಲ್ಲಲ್ಲ? ಇಲ್ಲ. ಓಕೆ,
ನೀರು ಸ್ವಲ್ಪ ಸಾಕಾ? ನೀರು ಸಾಕು, ತುಂಬ ಹಾಕ್ಬೋದು, ತೊಂದರೆ ಇದೆ. ನೀರು ಹಾಕ್ಲಿಕ್ಕೆ ಉಂಟು, ಹಾಕ್ಲಿ ಉಂಟಲ್ಲ. ಓಕೆ, ಇದನ್ನು ಮಿಕ್ಸ್ ಮಾಡ್ಕೊಳ್ಳಲ್ಲ. ಓಕೆ, ಮಿಕ್ಸ್ ಅಂತೂ ರೆಡಿ. ಸಾಕಾ? ಹ್ಞೂ ಸಾಕು, ಇದು ಒಂದು ನಿಮಿಷ, ಅದು ಬೇಯಲಿ ಸರಿ. ಇದು ಕೊತ್ತಂಬರಿ ಪೌಡರ್, ಕೊತ್ತಂಬರಿ ಪೌಡರ್ ಎರಡು ಚಮಚ, ಇದರಲ್ಲಿ ಅಲ್ಲ ಸಣ್ಣ ಚಮಚದಲ್ಲಿ ಎರಡು ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ. ಜೀರಿಗೆ ಅಲ್ಲ, ಜೀರಿಗೆ ಎಲ್ಲ ಪುಡಿ ಮಾಡಿದ್ರೆ ನಿಮಗಲ್ಲ. ಹೌದು, ಮತ್ತೆ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತೆ ಕಾಶ್ಮೀರಿ ಚಿಲ್ಲಿ ಪೌಡರ್. ಕಾಶ್ಮೀರಿ ಚಿಲ್ಲಿ ಪೌಡರ್ ಅಲ್ಲ, ಸದನ ಒಂದು ಸ್ಪೂನ್ ಅಷ್ಟಲ್ಲ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಕಾಶ್ಮೀರಿ ಚಿಲ್ಲಿ ಪೌಡರ್ ಮತ್ತೆ ಸ್ವಲ್ಪ ಗರಂ ಮಸಾಲ. ಗರಂ ಮಸಾಲ, ಗರಂ ಮಸಾಲ ಚಿಕನ್ ಅಂತ ಬಂದಾಗ ಗರಂ ಮಸಾಲೆ ಬೇಕೇ ಬೇಕಲ್ಲ, ಪರಿಮಳ ಹೊಡಿಬೇಕು ಹಾಗೆ. ಓಕೆ, ಇದು ಊಟಕ್ಕೆ ಹೇಗೆ? ಚಪಾತಿಗೆ, ನಾರ್ಮಲ್ ಆ ಥರ ನೀರು ದೋಸೆಗೆ, ಊಟಕ್ಕೆ ಎಲ್ಲದಕ್ಕೆ ಸಾಕ್ತದೆ. ಅದಕ್ಕೆ ಊಟಕ್ಕೆ ಸಾಕ್ತದೆ, ಯಾಕಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕಿದೆ ಅಲ್ಲ. ಹಾಂ ಹೌದು, ಗಸೆ ಜಾಸ್ತಿ ಬರುತ್ತೆ. ಹೌದು, ಅದು ಟೇಸ್ಟ್ ಅದು ಬೇರೆ ಹಾಕ್ತೇನೆ. ಓಕೆ, ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಬೇಕಾ? ಹೌದು, ಅಂದರೆ ಇದು ಹಾಕಿ ಚಿಕ್ಕನನ್ನು ಬೇಯಿಸುವ ನೀವು, ನಾವು ಅಡುಗೆ ಮಾಡೋದು ಹೆಚ್ಚು ಚಿಕನ್ ಬೇಯೋದು ಹೆಚ್ಚು ಅಲ್ವಾ? ಹಾಕ್ಲಾ? ಬೇಯಬೇಕಲ್ಲ ಸ್ವಲ್ಪ. ಇದಕ್ಕೆ ಎರಡು ಚಮಚ ಮೊಸರು. ಓಕೆ, ಎರಡು ಸ್ಪೂನ್ ಮೊಸರು ಹಾಕ್ತಿದ್ರ? ಅದು ಇದು ಮೊಸರು ಆ್ಯಕ್ಚುಲಿ ಹುಳಿಗೆ ಹಾಕೋದ ಹೇಗೆ ಅಂದರೆ ಅದು ಕ್ರೀಮಿ ಟೆಕ್ಸ್ಚರ್ ಬರ್ತದೆ. ಹಾಂ ಓಕೆ, ಮತ್ತು ಅದು ಬೇಯ್ತದೆ ಬೇಗ. ಹೌದಲ್ಲ, ಓಕೆ. ಚಿಕನ್ ಬೇಯಲಿಕ್ಕೆ ಸ್ವಲ್ಪ ಒಳ್ಳೆಯದು. ಓಕೆ, ನಾವು ಈ ಚಿಕನ್ ಮಾಡುವಾಗ ಸಹ ಮೊಸರು ಹಾಕ್ತೇವೆ. ಮೊಸರು ಹಾಕ್ತೇವಲ್ಲ, ಹೌದು ಹೌದು. ಚಿಕನ್ ಗ್ರೇವಿ ಎಲ್ಲ ಮಾಡ್ತೇವಲ್ಲ, ಚಿಕನ್ ಸುಕ್ಕ ಎಲ್ಲ. ಹೌದು, ಅದಕ್ಕೆ ಸಹ ಮಾಮೂಲಾಗಿ ಹಾಕ್ತಾರಲ್ಲ. ಓಕೆ, ಈಗ ಸ್ವಲ್ಪ ಕಸೂರಿ ಮೇತಿ. ಕಸೂರಿ ಮೇತಿ, ಕಸೂರಿ ಮೇತಿ. ಓಕೆ, ನೀವು ಆ್ಯಕ್ಚುಲಾಗಿ ನಾರ್ಮಲ್ ಮನೆಯಲ್ಲೆಲ್ಲ ಅಡುಗೆಯಲ್ಲಿ ನಾನ್ ವೆಜ್ಜಲ್ಲಿ ಎಕ್ಸ್ಪರ್ಟಾ ಹೇಗೆ? ಯಾರು? ನಾನು? ಹಾಂ, ಎರಡು ಎಲ್ಲ ನಾನ್ ವೆಜ್ ವೆಜ್ ಎರಡು ಕೂಡ ಮಾಡ್ತೇನೆ. ಎಕ್ಸ್ಪರ್ಟ್ ಅಂತಲ್ಲ, ಓಕೆ, ಅಡುಗೆ ಮನೆಯಲ್ಲಿ ನಾರ್ಮಲ್ ನಾರ್ಮಲ್ ಅಡುಗೆ, ಅದೆಲ್ಲ ಎಕ್ಸ್ಪರ್ಟ್ ಅಂತಿಲ್ಲ, ಚೆನ್ನಾಗಿ ಮಾಡೋದೇ ಅಡುಗೆ ಎಲ್ಲ. ಓಕೆ, ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಲ್ಲ, ಸ್ಲೋ ಮಾಡಲಾ ಸ್ವಲ್ಪ? ಸ್ಲೋ ಮಾಡಿ. ಓಕೆ, ಆಲ್ಮೋಸ್ಟ್ ರೆಡಿ ಆಯ್ತಲ್ಲ? ರೆಡಿ ಆಯ್ತು. ಓಕೆ, ಗಮ ಗಮ ಅಂತ ಹೊಡಿತ ಉಂಟು ಪರಿಮಳ. ಬಂದ್ ಮಾಡ್ತೇನೆ. ಬಂದ್ ಮಾಡ್ತೇನೆ. ಓಕೆ, ಇನ್ನೂ ಸರ್ವ್ ಮಾಡಲಿಕ್ಕೆ ಬಾಕಿ ಅಲ್ಲ? ಸರ್ವ್ ಮಾಡಿ. ಓಕೆ, ನೀವು ಜೊತೆಗೆ ಚಪಾತಿ ಎಲ್ಲ ಹಿಡ್ಕೊಂಡು ಬಂದಿದ್ದೀರಾ? ಗಮ್ಮತ್ತುಂಟು. ಈಗ ಚಪಾತಿ ಮತ್ತು ನಮ್ಮದು ಈಗ ಮುಘಲೈ ಚಿಕನ್ ಹಂಡಿ ರೆಡಿ. ಮುಘಲೈ ಚಿಕನ್ ಹಂಡಿ ರೆಡಿ ಅಲ್ಲ, ಸಾಗಲ ಉಂಟು, ಜೊತೆಗೆ ಚಪಾತಿ ಕೂಡ ಹಿಡ್ಕೊಂಡು ಬಂದಿದ್ದೀರಾ, ಪರಿಮಳ ಕೂಡ ಹೊಡಿತಾ ಉಂಟು. ಚಪಾತಿ ಮತ್ತು ಮೊಘಲೈ ಹಂಡಿಯ ಜೊತೆ ತಿಂದರೆ ಫುಲ್ಲು ಖಾಲಿ ಮಾಡ್ಬೋದಲ್ಲ. ಓಕೆ, ಟೇಸ್ಟ್ ನೋಡುವಾಗಾದ್ರೆ. ಓಕೆ, ಶಕಿಲ ಮ್ಯಾಮ್ ಸಾಗಲಾಗಿರುವಂತಹ ಚಿಕನ್ ಮೊಘಲೈನ್ ಹಂಡಿ ರೆಡಿ ಮಾಡಿಕೊಟ್ಟಿದ್ದಾರೆ, ಜೊತೆಗೆ ಚಪಾತಿ ಕೂಡ ಹಚ್ಚಿದ್ದಾರೆ. ಆ ಗಮ ಗಮ ಅಂತ ಪರಿಮಳ ಮಾಡ್ತಂಟು. ನಾನು ಟೇಸ್ಟ್ ಮಾಡೋಕ್ಕೆ ಮುಂಚೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು. ಮೊಘಲೈ ಚಿಕನ್ ಹಂಡಿ ತಯಾರಿಸುವ ವಿಧಾನ. ಮೊದಲು ಬಾಣಲೆಗೆ ಸ್ವಲ್ಪ ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕಿ ಬಿಸಿಯಾದ ನಂತರ ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಹುರಿಯಿರಿ. ಈರುಳ್ಳಿ ಸ್ವಲ್ಪ ಕೆಂಪಕಾದ ನಂತರ ಎರಡು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಶಿನ ಪುಡಿ
ಮೆಣಸಿನ ಪುಡಿ ಹಾಗೂ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿದ ಕೋಳಿ ಮಾಂಸ ಸೇರಿಸಿ ಬೇಯಿಸಿ. ಇನ್ನೊಂದೆಡೆ ಟೊಮ್ಯಾಟೊ, ನೆನೆಸಿದ ಗೋಡಂಬಿ, 2 ಚಮಚದಷ್ಟು ತೆಂಗಿನ ತುರಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಕೋಳಿ ಮಾಂಸ ಸ್ವಲ್ಪ ಬೆಂದ ನಂತರ ಧನಿಯಾ ಪುಡಿ, 1/2 ಚಮಚದಷ್ಟು ಜೀರಿಗೆ ಪುಡಿ, ಮೆಣಸಿನ ಪುಡಿ, ಗರಂ ಮಸಾಲ ಪುಡಿ, ರುಬ್ಬಿದ ಪೇಸ್ಟ್ ಹಾಕಿ ಬೇಯಿಸಿ. ಕೋಳಿ ಮಾಂಸ ಬೆಂದ ನಂತರ 2 ಚಮಚದಷ್ಟು ಮೊಸರು ಹಾಕಿ 1-2 ನಿಮಿಷ ಕುದಿಸಿ. ಕೊನೆಯಲ್ಲಿ ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿಕೊಳ್ಳಿ. ಈಗ ಬಿಸಿ ಬಿಸಿಯಾದ ಮುಘ್ಲಾಯ್ ಚಿಕನ್ ಹಾಂಡಿ ಚಪಾತಿಯೊಂದಿಗೆ ಸವಿಯಲು ಬಲು ರುಚಿ. ಓಕೆ, ಸ್ಪೆಷಲ್ ಆಗಿ ಮೊಘಲಾಯ್ ಚಿಕನ್ ಹಂಡಿ ಹೆಂಗೆ ಮಾಡೋದು ಅಂತ ನೋಡಿದ್ರಲ್ಲ, ನಾನು ಟೆಸ್ಟ್ ಮಾಡೋಕ್ಕೆ ಮುಂಚೆ ಇವಾಗ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ವಿರಾಮ. ವಿರಾಮದ ಬಳಿಕ ಮತ್ತೆ ಸನ್ ಪ್ರೀಮಿಯಂ ರಿಫೈಂಡ್ ಸನ್ಫ್ಲವರ್ ಆಯಿಲ್ ಇಟ್ಸ್ ನಮ್ಮ ಸರು ಚಡುಗು ಮನೆ, ನಮ್ಮದು ಹೆಸರು ಚೆನ್ನಿಮ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ಅವರ, 2-star ರೈಸ್ ಭದ್ರಾವತಿ, ಕೆಸಿ ಶುದ್ಧ ಹಸುವಿನ ತುಪ್ಪ, ನಾನಾ ಮಸಾಲ, ಪೋಸ್ಟ್ನಂತು ದಾಲ್ ಸಜನ ಸೋಸ್, ಮೆಕಾಯ್ ಹೋಮ್ ಅಪ್ಲೈನ್ಸಸ್, ಹಾಗೆ ಐಶ್ವರ್ಯ ಕೆಟಿ ಸ್ಪೆಷಾಲಿಟಿ. ಓಕೆ, ಶಕೀಲಾ ಮ್ಯಾಮ್ ಸಖತ್ತಾಗಿರುವಂತಹ ಒಂದು ಚಿಕನ್ ಐಟಮ್ ರೆಡಿ ಮಾಡಿಟ್ಟಿದ್ದಾರೆ. ಇನ್ನೊಂದು ಸ್ಪೆಷಲ್ ಆಗಿ ಕಬಾಬ್ ಮಾಡ್ತಾರೆ ಅಂತ ಹೇಳಿದ್ರು, ಹೇಗೆ ಮಾಡ್ತಾರೆ ಅಂತ ಅವ್ರ ಜೊತೆ ಕೇಳುವ. ಎಸ್ ಮ್ಯಾಮ್, ಇವಾಗ ಚಿಕನ್ ಕಬಾಬ್ ಮಾಡ್ತಿದ್ರಲ್ಲ, ಓಕೆ, ನಾರ್ಮಲ್ ಕಬಾಬ್ ನಾವು ಮನೆಯಲ್ಲೆಲ್ಲ ಹೇಗೆ ಮಾಡ್ತೇವೆ ಅದೇ ಥರಲ್ಲ, ಓಕೆ, ನಿಮ್ಮ ಸ್ಪೆಷಲ್ಲಾಗಿ ನಿಮ್ಮ ಕೈ ರುಚಿ. ಓಕೆ, ಸ್ಟಾರ್ಟ್ ಮಾಡುವ ಅಂತ ಕಬಾಬ್ ತೊಗೊಂಡಿದ್ರಲ್ಲ, ಹಾಕೊಳ್ತೇನೆ. ಓಕೆ, ಸದಣ ಒಂದು 1/4 ಕಿಲೋ ಅಷ್ಟು ತೊಗೊಂಡಿದ್ರಲ್ಲ, ಇಲ್ಲ 1/2 ಕೆಜಿ. 1/2 ಕೆಜಿ, ಓಕೆ, 1/2 ಕೆಜಿ. ಓಕೆ, ಶುಂಠಿ ಬೆಳ್ಳುಳ್ಳಿ, ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು ಮೊಟ್ಟೆ. ಮೊಟ್ಟೆ ಹಾಕ್ತೀರಾ? ಓಕೆ, ಕಬಾಬಿಗೆ ಮೊಟ್ಟೆ ಹಾಕಿ. ಕಬಾಬ್ ಅಲ್ಲ ಅದೀಗ ನಾನು ಮ್ಯಾರಿನೇಟ್ ಮಾಡಿ ಇಡೋದಿಲ್ಲಲ್ಲ, ಇದು ಈಗ ಈಗ ಆವಾಗ ಆಗದೆ ಮಾಡಲಿಕ್ಕೆ, ಈಗ ಹಾಕಿ ನಿಮ್ದು ನಾನಾ ಕಬಾಬ್ ಮಸಾಲ. ನಾನಾ ಮಸಾಲ ಬೇಕಲ್ಲ ನಿಮಗೆ, ನಾನಾ ಕಬಾಬ್ ಮಸಾಲ ಇಲ್ಲದಿದ್ರೆ ಇವತ್ತು ಕಬಾಬ್ ಆಗಲ್ಲ. ಚಂದ ಹಾಕಿ, ನಾನವ್ರದ್ದು ಕಬಾಬ್ ಮಸಾಲ ಅಲ್ಲ. ಸಾಕ ಸಾಕು ಸರ್, ಸಾಕಾ? ನೀವು ನೋಡು, ಅದು ನಾನು ಮಿಕ್ಸ್ ಮಾಡಿ ನೋಡ್ತೇನೆ. ಓಕೆ, ಹಾಂ, ಇದು ನಾವು ಈಗ ಕಬಾಬ್ಗೆ ಮೊದಲಾದರೆ ಮೊದಲೇ ರೆಡಿ ಮಾಡಿ ಇರ್ತೇವೆ, ಮಿಕ್ಸ್ ಮಾಡಿ ಇರ್ತೇವೆ. ಹೌದು, ಇದೀಗ ಆವಾಗಿಂದ ಈಗ ಇನ್ಸ್ಟೆಂಟ್ ಮಾಡೋದಲ್ವ. ಹೌದು, ಮಸಾಲೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತಲ್ಲ, ಸ್ವಲ್ಪ ಉಪ್ಪು ಹಾಕಬೇಕಾಗ್ತದೆ. ಓಕೆ ಓಕೆ, ಮಸಾಲೆ ಸಾಕಾ? ಮಸಾಲೆ ಸಾಕು. ಓಕೆ, ಈಗ ಬಾಣಲೆ ಇಡು, ಬಾಣಲೆ ಇಡುವಲ್ಲ, ಎಣ್ಣೆ ಬಾಣಲೆ ಮತ್ತೆ ಕಿ ಓಕೆ, ಆಯಿಲ್ ಅಂತ ಬಂದಾಗ ಸನ್ ಪ್ರೀಮಿಯಂ ರಿಫೈನ್ ಸನ್ಫ್ಲವರ್ ಆಯಿಲ್ ಹಾಕ್ತಿದ್ವಿ. ಇದು ಫ್ರೈ ಆಗಲಿಕ್ಕೆ ಬೇಕಾ ಸುಮಾರು ಓಕೆ, ಆಲ್ಮೋಸ್ಟ್ ಆಯಿಲ್ ಅಂತೂ ಬಿಸಿಯಾಗಿದೆ, ಕಬಾಬ್ಗೆ ಮಸಾಲೆ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಹಿಡಿದಿದೆ ಮಸಕ್ಕೆ. ಓಕೆ, ಆಲ್ಮೋಸ್ಟ್ ಕಬಾಬ್ ಎಲ್ಲ ಬೇಯ್ತಾ ಉಂಟು. ಕಡಿಮೆ ಮ್ಯಾಮ್, ಇವಾಗ ಮಳೆಗಾಲ ಎಲ್ಲ ಕಡಿಮೆ ಆಗ್ತಾ ಬಂತು, ಈಗ ಜಾಸ್ತಿ ಬೇಸಿಗೆ ಕಾಲ, ಬೇಸಿಗೆಯಲ್ಲಿ ಎಲ್ಲ ಏನೆಲ್ಲ ಪ್ಲ್ಯಾನಿಂಗೆಲ್ಲ ಇಟ್ಕೊಂಡಿದ್ರಿ? ಏನಾದರೂ ಅಡುಗೆಯಲ್ಲಿ ಸ್ಪೆಷಲ್ ಆಗಿ ಬೇರೆ ಬೇರೆ ನಿಂತು ಮಾಡೋದು ಆ ಥರದ್ದು ಏನಾದರೂ ಇಟ್ಕೊಂಡಿದ್ರ? ಬೇಸಿಗೆಗೆಲ್ಲ ಚಿಕನ್ ಅದೆಲ್ಲ ಸ್ವಲ್ಪ ಕಡಿಮೆ ಅಲ್ಲ? ಆಲ್ಮೋಸ್ಟ್ ಕಬಾಬ್ ರೆಡಿಯಲ್ಲ, ಗಿರಿ ಗಿರಿಯಾಗಿ ರೆಡಿಯಾಗಿದೆ, ಕೆಂಪು ಕೆಂಪಾಗಿದೆ. ಓಕೆ, ಕಪ್ ಮಾಡಲ್ಲ, ಇನ್ನು ಸರ್ವ್ ಮಾಡಲಿಕ್ಕೆ ಬಾಕಿ ಅಲ್ಲ. ಓಕೆ, ಚಿಕನ್ ಕಬಾಬ್ ರೆಡಿ. ರೆಡಿ ಅಲ್ಲ, ಈ ಥರ ಎಲ್ಲ ಕಬಾಬ್ ಕೊಟ್ಟರೆ ಉಂಟಲ್ಲ, ಕಬಾಬನ್ನೇ ಹೀಗೆ ಕುದ್ಕೊಂಡು ಖಾಲಿ ಮಾಡ್ಬೋದಲ್ಲ, ಚೆನ್ನಾಗಿ ಬಂದಿದೆ. ನೀವು ಸ್ವಲ್ಪ ಚಿಕ್ಕ ಸ್ಪೇಸಲ್ಲಿ ಮಾಡಿದಾರಲ್ಲ, ಟೇಸ್ಟ್ ನೋಡಲ್ಲ ಹಾಗಾದರೆ.
ಓಕೆ, ಶಕಿಲ ಮ್ಯಾಮ್ ಸಾಗಲಾಗಿರುವಂತಹ ಚಿಕನ್ ಕಬಾಬ್ ರೆಡಿ ಮಾಡಿಕೊಟ್ಟಿದ್ದಾರೆ. ಚಿಕ್ಕ ಪೀಸಲ್ಲಿ ಚಿಕನ್ ಕಬಾಬ್ ಒಂದು ಪ್ಲೇಟ್ ಹಾಕಿ ಕೊಟ್ಟಿದ್ದಾರೆ. ನಾನಂತೂ ಖಾಲಿ ಮಾಡಲಿಕ್ಕೆ ಕಾಯ್ತಾ ಇದ್ದೇನೆ. ನಾನು ಟೇಸ್ಟ್ ಮಾಡೋಕ್ಕೂ ಮುಂಚೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಬನ್ನಿ. ಚಿಕನ್ ಕಬಾಬ್ ತಯಾರಿಸುವ ವಿಧಾನ: ಮೊದಲಿಗೆ ಕೋಳಿ ಮಾಂಸಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಮೊಟ್ಟೆ, ಕಬಾಬ್ ಮಸಾಲಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಕೊಳ್ಳಿ. ನಂತರ ಕಾದ ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನಲ್ಲಿ ಒಂದೊಂದಾಗಿ ಹಾಕಿ ಕರಿಯಿರಿ. ಈಗ ಬಿಸಿ ಬಿಸಿಯಾದ ಚಿಕನ್ ಕಬಾಬ್ ರೆಡಿ ಟು ಸರ್ವ್. ಎಸ್ ಮ್ಯಾಮ್, ಅಡುಗೆ ಅಂತೂ ರೆಡಿಯಾಗಿದ್ದು, ಈಗ ಟೇಸ್ಟ್ ನೋಡಲಿಕ್ಕೆ ಮಾತ್ರ ಬಾಕಿ ಅಲ್ಲ. ಯಾವ ನೋಡು ಫಸ್ಟ್ ಟೇಸ್ಟ್? ಇದು ನೋಡಿ ಫಸ್ಟ್. ಹಾಂ, ಚಪಾತಿ ಜೊತೆ ನಮ್ಮದು ಚಿಕನ್ ಮೊಘಲೈ ಚಿಕನ್ ಹಂಡಿ. ಮೊಘಲೈ ಚಿಕನ್ ಹಂಡಿ ಅಲ್ಲ, ಓಕೆ ತಗೊಂಡು ಕೂಡ. ಟೇಸ್ಟ್ ಉಂಟು, ಸಾಗದ ಉಂಟು. ಏನು ಚಪಾತಿ ಜೊತೆ ಪಕ್ಕ ಮ್ಯಾಚಿಂಗ್ ಆಗ್ತದಲ್ಲ, ಊಟದ ಜೊತೆ ಕೂಡ ತಿನ್ಬೋದು. ಚಾವಳಿ ನೀವು ಕೂಡ. ಓಕೆ, ಈಗ ಚಿಕನ್ ಕಬಾಬ್ ಅಲ್ಲ, ನಾರ್ಮಲಾಗಿ ಕಬಾಬ್. ಇದು ಕೂಡ ಚೆನ್ನಾಗಿ ಉಂಟು, ಸ್ವಲ್ಪ ಬಿಸಿ ಬಿಸಿ ಉಂಟು, ಹಾಗಾಗಿ ನಾನು ಮತ್ತೆ ಫುಲ್ಲು ಖಾಲಿ ಮಾಡ್ತೇನೆ. ಇದನ್ನು ಒಂದು ಪ್ಲೇಟ್ ಇಡೀ ನಾನೇ ಖಾಲಿ ಮಾಡ್ತೇನೆ. ಓಕೆ, ಎರಡು ಅಡುಗೆ ಕೂಡ ಚೆನ್ನಾಗಿ ಬಂದಿದೆ, ನಾನ್ ವೆಜ್ ರೆಸಿಪಿ ಎರಡು ಕೂಡ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ ಬಂದಿದೆ. ಹೇಗೆ ಅನ್ನಿಸ್ತು ನಿಮಗೆ? ಒಳ್ಳೆಯದಾಗಿದೆ. ಓಕೆ, ನಮಗೆ ಕೂಡ ಅಂದರೆ ಸ್ಪೆಷಲಾಗಿ ಚಪಾತಿ ಕೂಡ ತಂದಿದ್ದೀರಾ, ಅದನ್ನೆಲ್ಲ ಹಾಕಿ ಖಾಲಿ ಮಾಡಲಿಕ್ಕೆ ನಾನು ಕಾಯ್ತಿದ್ದೇನೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ಬಂದು ಎರಡು ಡಿಶ್ ಹೇಳ್ಕೊಡೋದಕ್ಕೆ ನಿಮಗೆ ಸನ್ ಪ್ರೀಮಿಯಂ ಸನ್ ಫ್ಲವರ್ ಆಯಿಲ್ ಅವರ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್. ಥ್ಯಾಂಕ್ ಯು. ಹಾಗೆಯೇ ಸಂತೋಷ್ ರೈಸ್ ಮಿಸ್ ಅವರ ಸೂಪರ್ ರೈಸ್ ಭದ್ರಾವತಿ ಇವರ ಕಡೆಯಿಂದ ಒಂದು ಗಿಫ್ಟ್. ರೈಸ್ ಕೊಟ್ಟ ಮೇಲೆ ಅದಕ್ಕೆ ಮಸಾಲ ಬೇಕೇ ಬೇಕಲ್ಲ ಪದಾರ್ಥಕ್ಕೆ. ನಾನು ಮಸಾಲ ಅವರ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಮ್ಯಾಮ್. ಥ್ಯಾಂಕ್ ಯು. ಓಕೆ, ಥ್ಯಾಂಕ್ ಯು ಮ್ಯಾಮ್. ಓಕೆ, ಶಗ್ಲಾ ಮ್ಯಾಮ್ ಸಾಗದಾಗಿರುವಂತಹ ಮೊಘಲೈನ್ ಚಿಕನ್ ಹಂಡಿ ಮತ್ತು ಇನ್ನೊಂದು ಸ್ಪೆಷಲಾಗಿ ಚಿಕನ್ ಕಬಾಬ್ ಎರಡು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟಿಯಾಗಿ ಮಾಡಿದ್ದಾರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ಟೂ ಸ್ಟಾರ್ ರೈಸ್ ಭದ್ರಾವತಿ, ಪ್ಯೂರ್ ಅಂಡ್ ಫ್ರೆಶ್ ಕೆಸಿ ಕೌಗಿ ಸಿನ್ಸ್ 1965, ನಾನಾ ಮಸಾಲಾ, ಪೋಸ್ಟ್ಮ್ಯಾನ್ ತೂರ್ದಾಲ್, ಸತ್ಯನಾಥ್ ಸ್ಟೋರ್ಸ್ ಬ್ರಹ್ಮಾವರ, ಮೆಕಾಯ್ ಹೋಮ್ ಅಪ್ಲಯನ್ಸಸ್, ಐಶ್ವರ್ಯ ಕೆಟಿ ಸ್ಪೆಷಲ್ಟಿ. ನಮ್ಮ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಫ್ಯಾಮಿಲಿ ಸ್ಟಾರ್.